ಜ್ಯೋತಿ, ಕಲ್ಲು ದೇವರ ಮುಂದೆ ನಿನ್ನ ಕಷ್ಟಗಳನ್ನು ಹೇಳಿಕೊಂಡರೆ ಕರುಣಿಸುವವನೇ ಅವನು. ಬೇಡ, ಹುಣ್ಣಿಮೆ ಬೆಳದಿಂಗಳಿನಿಂದ ನಿನ್ನ ಸೌಂದರ್ಯವನ್ನು ನನಗೊಪ್ಪಿಸಿ ಬಿಡು. ಕ್ಷಣದಲ್ಲೇ ನಿನ್ನ ಕಷ್ಟಗಳ ಸರಮಾಲೆ ಸರಿದು ನಿನ್ನ ಕೊರಳಿಗೆ ಬೀಳುವುದು ಬಂಗಾರದ ಸರಮಾಲೆ. ಬಾಯಿಗೆ ಬಂದಂತೆ ಮಾತನಾಡದೆ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಆ ದಿನ ಭರತನಿಂದ ಮನೆಯಿಂದ ಹೊರತಪ್ಪಿಸಿಕೊಂಡು ನಿನ್ನ ಶೀಲವನ್ನು ದೋಚಿಕೊಂಡು ನಿನ್ನ ದೇಹದ ಮೈಕಾಂತಿಯ ರುಚಿಯನ್ನು ಸವಿಯಲೆಂದು ಹುಡುಕಿಕೊಂಡು ಬಂದಿರುವೆ. ಪಾಪಿ, ಹೇಳಿದವರಿಗೆ ನನ್ನ ಶೀಲವನ್ನು ಕೊಡಲು ನಾನೇನು ಕಾಮಿನಿಯಲ್ಲ. ನೋಡು, ಬಂದ ದಾರಿಗೆ ಸುಂಕವಿಲ್ಲ ಎಂದು ಸುಮ್ಮನೆ ತೊಲಗಾಚೆಯಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಜ್ಯೋತಿ. ಕವಿ ಸೃಷ್ಟಿದ ನಿನ್ನ ಶೀಲಕ್ಕೆ ಕೋಮಾಭಿಷೇಕ ಮಾಡಲು ಬಂದಿರುವೆ. ಇಂಥ ಭವ್ಯವಾದ ಶೃಂಗಾರದ ಅರಮನೆಯಲ್ಲಿ ಈ ಕಾಳಿಂಗನ ಮಧು ಮಂಚದ ರಾಣಿ ನೀನಾಗಲೇಬೇಕು. ಕಾಮುಕರಿಗೆ ಸೆರಗಾಸು ಅಂತ ಹೇಳುತ್ತಿರುವೆ ಅಲ್ಲ, ಇಷ್ಟಕ್ಕೂ ನೀನ್ಯಾರು? ನಾನ್ಯಾರು? ನಿಮ್ಮಂತ ಶೀಲವಂತಿಯರ ಬೆನ್ನು ಮುರಿದು ಕತ್ತರಿಯಿಂದ ಸತ್ಯವೆನ್ನುವುದನ್ನು ಕತ್ತರಿಸಿ ನಿಮ್ಮಂತರ ಸೌಂದರ್ಯವತಿಯರ ಪಾಲಿಗೆ ಮನ್ಮತ. ನಿಮ್ಮಂತ ಶೀಲವತಿಯರ ರೂಪ ಲಾವಣ್ಯಕ್ಕೆ ಕಾಮದ ಕಾಮರಾಜ್ಯ. ಎಲ್ಲವೋ ಕಾಮುಕ, ಈ ಹೆಣ್ಣಿನ ಶೀಲಕ್ಕೆ ಕೈ ಹಾಕಿದ್ದೆ ಆದರೆ ಈ ನಿನ್ನ ರುಂಡವನ್ನು ಕತ್ತರಿಸುವ ಹಠಮಾರಿ ಹೆಣ್ಣು ನಾನಾಗಬೇಕಾಗುತ್ತದೆ. ಪಡಾಭಿಕಾರಿ ಎಣ್ಣೆ, ನೀನು ಹಠಮಾರಿಯಾದರೆ ನಾನು ಮಹೋಚ್ಛಲವಾದಿ. ನಿನ್ನಂತ ಕಣ್ಣಿಯ ಕಂಡ ಹೆಣ್ಣುಗಳನ್ನು ಬಿಟ್ಟದ್ದು ಇವನ ಜಾಯಮಾನದಲ್ಲೇ ಇಲ್ಲ. ಇಂಥ ಪುಂಡ ಪುರುಷನಾದ ಕಾಳಿಂಗನಿಗೆ ಚಟ್ಟ ಕೊಡುವುದು ವ್ಯರ್ಥ ಕಣೆ ಬಾಲೆ. ಬಂದ ದಾರಿಗೆ ಸುಂಕವಿಲ್ಲ ಎಂದು ಸುಮ್ಮನೆ ಇಲ್ಲಿಂದ ಹೊರಟು ಹೋಗೋ ಕಾಮುಕ. ಏನಂತೆ? ನೀನು ಹೋಗಿ ಎಂದ ಕ್ಷಣ ಹೋಗಲು ನಾನೇನು ಚಂಡ ಎಂದುಕೊಂಡೆಯ? ನಿನ್ನ ಸೌಂದರ್ಯವತಿ ಜೊತೆ ಕಾಮದ ದಾಹ ತೀರಿಸಿಕೊಳ್ಳದೆ ಬಿಡಲಾರೆ. ನಿನ್ನ ಭಿನ್ನಾಣದ ಮೈಕಟ್ಟನ್ನು ನೋಡಿ ನನ್ನ ದೇಹದಲ್ಲಿ ರಕ್ತವು ಕಥಕಥನೆ ಕುದಿಯತೊಡಗಿದೆ. ಅದು ಜ್ವಾಲಾಮುಖಿಯಾಗಿ ಸಿಡಿಯುವ ಮೊದಲು ಈ ಕಾಳಿಂಗನ ಬಾಹು ಬಂಧನಲ್ಲಿ ಸೆರೆಯಾಗು ಬಾಬಲೆ. ದುರಾತ್ಮ, ಒನಕೆ ಓಬವ್ವ ರುದ್ರಾವತಾರ ತಾಳಿ ಈ ನಿನ್ನ ರುಂಡವನ್ನೇ ಕತ್ತರಿಸಿ ಹಾಕುತ್ತೇನೆ, ಎಚ್ಚರ. ಬಡವಿಕಾರಿ ಎಣ್ಣೆ, ಗಂಡು ಮೆಟ್ಟಿದ ನಾಳಲ್ಲಿ ಇಂಥ ಮಹಾಪುರುಷನಿಗೆ ಎದುರು ನಿಂತು ಮಾತನಾಡಿಸುವ ಧೈರ್ಯವಂತೆ ನಿನಗೆ? ಸೂರ್ಯ ಹುಟ್ಟಿದಾಗಿನಿಂದ ಹಿಡಿದು ಸೂರ್ಯಾಸ್ತ ಆಗುವವರೆಗೂ ನಿನ್ನಂತ ಸಾವಿರಾರು ಹೆಣ್ಣುಗಳು ಹೇಳುವ ಮಾತೇ ಇದಾಗಿದೆ. ನಮ್ಮಂತ ಕಾಮಕರ ಹುಲಿಗಳಂತೆ ಅರ್ಪಟಿಸಲು ನಿಮ್ಮಂತ ಬೀದಿ ಹೆಣ್ಣುಗಳೇ ಕಾರಣ. ನೀವು ಕೊಡುವ ಅರ್ಧಬರ್ಧ ಡ್ರೆಸ್ಗಳೇ ನಮ್ಮಂತರನ್ನು ಕಾಮುಕರಾಗಿ ಆಗಲು ಕಾರಣ ಎಂದರು ತಪ್ಪಾಗಲಿಕ್ಕಿಲ್ಲ. ಸುಮ್ಮನೆ ಕಾಲಹರಣ ಮಾಡದೆ ಬಾರಲೆ. ನನ್ನ ಶೀಲಕ್ಕೆ ಮುಟ್ಟಿದ್ದೆ ಆದರೆ ಬೆಂಕಿಯಾಗಿ ಸುಡಬೇಕಾದರೆ ಹುಷಾರ್. ಲೇ ಸೊಕ್ಕಿನ ಎಣ್ಣೆ, ಬೋಳದಲ್ಲಿ ಮಿಂಚುವ ಸೂರ್ಯಚಂದ್ರನಲ್ಲ, ಆ ಕಾಮನ ಬಿಲ್ಲನ್ನು ನಿನ್ನಿಂದಲೇ ಕರೆಸಿ ನಿನ್ನ ಸೌಂದರ್ಯಕ್ಕೆ ಮೆರುಗು ಕೊಡಿಸಬಲ್ಲೆ. ಜ್ಯೋತಿ ಎಂಬ ಹೆಸರು ತಕ್ಕ ಚೆಲುವು ಸೌಂದರ್ಯವನ್ನು ನಿನ್ನೊಬ್ಬಳಿಗೆ ಕೊಟ್ಟು ಆ ಬ್ರಹ್ಮ ನನ್ನಲ್ಲಿಗೆ ಕಳಿಸಿದ್ದಾನೆ. ನಿನ್ನಂತ ಸೌಂದರ್ಯವತ ಜೊತೆ ಚಕ್ಕದಾಡದೆ ಹೋಗಲಾರೆ. ಗಂಡಸಿಗೆ ಈ ರೀತಿ ಹಠ ಒಳ್ಳೆಯದಲ್ಲ, ಸುಮ್ಮನೆ ದಾರಿ ಬಿಡು.
ಹಠ ಇದು ಹಠವಲ್ಲ ಜ್ಯೋತಿ, ಮನದೊಳದ ಚಿನ್ನ ಆಟ. ಹೆಣ್ಣು ಯೌವನಕ್ಕೆ ಬಂದಾಗ ಒಲೆಯ ಮೇಲಿನ ಹಾಲು ಉಕ್ಕಿ ಹರಿದಂತೆ ನಿನ್ನ ಯೌವನ ನನ್ನನ್ನು ನಮ್ಮಂತ ಕಾಮಕರನ್ನು ಕೈ ಮಾಡಿ ಕರೆಯುತ್ತದೆ. ನಾವು ಹಾಲಿನ ಪಾತ್ರೆಗೆ ಹುಳಿ ಹಿಂಡು ಬಾ ಎಂದು ನಮ್ಮ ಹಾಲಿನ ಪಾತ್ರೆಗೆ ಹುಳಿ ಹಿಂಡಿ ಎಪ್ಪಾದ ನಂತರ ಕಡೆಗೆ ಹಾಲಿನಿಂದ ಕಡೆದಾಗ ಬೆಣ್ಣೆ ಬಂದಂತೆ ಕಾಮದ ಕಾವೇರಿದಾಗ ಮನದ ಬಯಕೆ ಈಡೇರಿಸಬೇಕಾಗುತ್ತದೆ. ಇಲ್ಲವಾದರೆ ಅದರ ಗುರಿಯನ್ನು ನೀನೇ ಅರಿವಿಸಬೇಕಾಗುತ್ತದೆ. ನನ್ನ ಪ್ರಾಣ ಹೋದರೂ ಸರಿ, ಆದರೆ ನಿನ್ನಂತ ಕಾಮುಕನಿಗೆ ನನ್ನ ಶೀಲವನ್ನು ಎಂದಿಗೂ ಒಪ್ಪಿಸುವುದಿಲ್ಲ. ನಿನ್ನ ಶೀಲಕ್ಕಾಗಿ ನನ್ನ ಪ್ರಾಣ ಕಳೆದುಕೊಂಡರೂ ಸರಿಯೇ, ಇರುದ ಪ್ರಕೃತಿಯ ಮಡಿಲಲ್ಲಿ ನಿನ್ನಂತ ಸೌಂದರ್ಯವನ್ನು ಅನುಭವಿಸುವ ಪುಣ್ಯ ಎಷ್ಟು ಜನಕ್ಕಿದ್ದು ಹೇಳು ಜ್ಯೋತಿ. ಒಮ್ಮನೆ ಆಟ ಮಾಡದ ಬಾರಲೇ ಜೊತೆ. ಅಯ್ಯೋ! ನನಗಾಗಿ ನಿನ್ನಂದರು ನಿನಗಾಗಿ ನನಗಾಗಿ